ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಬಾಹ್ಯ ಜಗತ್ತಿನ ಸರ್ವ ಸಂಕಲ್ಪದಿಂದ ಮನಸ್ಸನ್ನು ದೂರ ಮಾಡಿಕೊಂಡು ಭ್ರುಕುಟಿಯ ಮಧ್ಯದಲ್ಲಿ ಮನಸ್ಸನ್ನು ಏಕಾಗ್ರಗೊಳಿಸಿ ಅನುಭವ ಮಾಡಿ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಚೇತನ ಶಕ್ತಿ, ನಾನಾತ್ಮನಾಗಿದ್ದೇನೆ, ಆತ್ಮ ಜ್ಯೋತಿಯಾದ ನಾನು, ಪರಮಾತ್ಮ ತಂದೆಯ ಸಂತಾನ, ಪರಮಾತ್ಮ ತಂದೆಯ ಬಾಲಕನಾಗಿದ್ದೇನೆ, ಸ್ವಯಂ ಪರಮಾತ್ಮ ತಂದೆ, ಆತ್ಮ ಜ್ಯೋತಿಯಾದ ನನಗೆ ತಂದೆಯಾಗಿದ್ದಾರೆ. ಸ್ವಯಂ ಪರಮಾತ್ಮ ತಂದೆ, ಆತ್ಮ ಜ್ಯೋತಿಯಾದ ನನಗೆ ತಾಯಿಯಾಗಿದ್ದಾರೆ. ಆತ್ಮನಾದ ನನಗೆ ಸರ್ವ ಸಂಬಂಧಿ ಪರಮಾತ್ಮ ತಂದೆಯಾಗಿದ್ದಾರೆ. ನಾನು ಪರಮಾತ್ಮ ತಂದೆಯ ಮಗು, ಪರಮಾತ್ಮನ ಬಾಲಕ ಆಗಿದ್ದೇನೆ. ಪರಮಾತ್ಮನ ಬಾಲಕನಾದ ನಾನು ಪರಮಾತ್ಮ ತಂದೆಯ ಸಂಪೂರ್ಣ ಆಸ್ತಿಗೆ ಮಾಲೀಕನಾಗಿದ್ದೇನೆ. ಪರಮಾತ್ಮನ ಮಗುವಾದ ನಾನು ಪರಮಾತ್ಮನ ಬಾಲಕನಾಗಿ ಸಂಪೂರ್ಣ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಮಾಲೀಕ ಸ್ಥಿತಿಯ ಅನುಭವವನ್ನು ಮಾಡಲು ಈ ದೇಹದಿಂದ ಭಿನ್ನನಾಗಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಸ್ವಯಂ ಅಧಿಕಾರಿ ಆತ್ಮನಾಗಿದ್ದೇನೆ. ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತ ಸೂಕ್ಷ್ಮ ವತನದಲ್ಲಿ ಬಾಪ್ ದಾದಾರವರ ಸಾನ್ನಿಧ್ಯದಲ್ಲಿ ವಿರಾಜಮಾನನಾಗಿದ್ದೇನೆ. ಬ್ರಹ್ಮ ತಂದೆ, ಸೂಕ್ಷ್ಮ ದೇವತೆಯಾದ ನನಗೆ ಅಲೌಕಿಕ ತಂದೆಯಾಗಿದ್ದಾರೆ. ಬ್ರಹ್ಮ ತಂದೆಯ
ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನ ಆಗಿರುವ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ನನಗೆ ಪಾರಲೌಕಿಕ ತಂದೆಯಾಗಿದ್ದಾರೆ. ನಾನು ಆತ್ಮ, ಪರಮಾತ್ಮ ತಂದೆಯ ಮಗು. ಪರಮಾತ್ಮನ ಬಾಲಕ, ಪರಮಾತ್ಮ ತಂದೆಯ ಸಂಪೂರ್ಣ ಆಸ್ತಿಗೆ ಅಧಿಕಾರಿಯಾಗಿದ್ದೇನೆ. ನಾನು ಆತ್ಮ, ಪರಮಾತ್ಮನ ಪ್ರೀತಿಯ ಮಗುವಾಗಿದ್ದೇನೆ. ಪರಮಾತ್ಮ ತಂದೆಗೆ ನನ್ನ ಮೇಲೆ ಅಪಾರ ಪ್ರೀತಿ ಇದೆ. ಕೋಟ್ಯಾಂತರ ಆತ್ಮರ ಮಧ್ಯದಲ್ಲಿ ಪರಮಾತ್ಮ ತಂದೆ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ಪ್ರೀತಿಯ ಸಾಗರನ ಸಂತಾನನಾದ ನಾನು ಪರಮಾತ್ಮ ತಂದೆಯಿಂದ ಸಂಪೂರ್ಣ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಅಧಿಕಾರಿಯಾಗಿದ್ದೇನೆ. ಪ್ರೀತಿಯ ಸಾಗರನ ಪ್ರೀತಿಯ ಮೇಲೆ ನನಗೆ ಸಂಪೂರ್ಣ ಅಧಿಕಾರ ಇದೆ. ಅಧಿಕಾರಿ ಆತ್ಮನಾದ ನಾನು ಪರಮಾತ್ಮ ತಂದೆಯ ಬಾಹುಗಳಲ್ಲಿ ಸಮಾವೇಶನಾಗಿದ್ದೇನೆ. ಪರಮಾತ್ಮ ತಂದೆ ಸ್ವಯಂ ಪ್ರೀತಿಯ ಸಾಗರನಾಗಿ ನನಗೆ ಸಾಗರದಷ್ಟು ಪ್ರೀತಿಯನ್ನು ನೀಡುತ್ತಿದ್ದಾರೆ. ಪ್ರೀತಿಯ ಸಾಗರನಿಂದ ಅನಂತ ಪ್ರೀತಿಯನ್ನು ಪಡೆದುಕೊಂಡು ಪರಮಾತ್ಮನ ಬಾಲಕನಾದ ನಾನು ಪರಮಾತ್ಮನ ಸಂಪೂರ್ಣ ಪ್ರೀತಿಗೆ ಅಧಿಕಾರಿಯಾಗಿದ್ದೇನೆ. ಜಗತ್ತಿನಲ್ಲಿರುವ ಕೋಟ್ಯಾಂತರ ಆತ್ಮರು ಪರಮಾತ್ಮ ತಂದೆಯ
ಒಂದು ಕ್ಷಣದ ಪ್ರೀತಿಗೋಸ್ಕರ. ಚಡಪಡಿಸುತ್ತಿದ್ದಾರೆ, ನಾನು ಆತ್ಮ, ಪ್ರೀತಿಯ ಸಾಗರನ ಪ್ರೀತಿಯಲ್ಲಿ ಸಮಾವೇಶ ಆಗಿ ಪರಮಾತ್ಮನ ಪ್ರೀತಿಯ ಅಧಿಕಾರವನ್ನು ಪಡೆದುಕೊಂಡಿದ್ದೇನೆ. ಹೃದಯೇಶ್ವರನಾದ ಪರಮಾತ್ಮ ತಂದೆಯ ಬಾಲಕ ನಾನು, ಹೃದಯೇಶ್ವರ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೇನೆ. ಪರಮಾತ್ಮ ತಂದೆ ತಮ್ಮ ಮನಸ್ಸಿನಲ್ಲಿ ತಮ್ಮ ಹೃದಯ ಸಿಂಹಾಸನದಲ್ಲಿ ನನಗೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಮಹಾನ್ ಭಾಗ್ಯಶಾಲಿ ಆತ್ಮನಾದ ನಾನು ಹೃದಯೇಶ್ವರ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೇನೆ. ಪರಮಾತ್ಮ ತಂದೆ ಪರಮಾತ್ಮನ ಪ್ರೀತಿಯ ಬಾಲಕನಾದ ನನ್ನನ್ನು ತಮ್ಮ ಕಣ್ಣಿನ ರಪ್ಪೆಯ ಮೇಲೆ ಕೂರಿಸಿಕೊಂಡಿದ್ದಾರೆ. ಪರಮಾತ್ಮ ತಂದೆಯ ಕಣ್ಮಣಿ ನಾನಾಗಿದ್ದೇನೆ. ಅಧಿಕಾರಿ ಮಗುವಾದ ನನ್ನನ್ನು ಪರಮಾತ್ಮ ತಂದೆ ತಮ್ಮ ಕಣ್ಮಣಿಯನ್ನಾಗಿ ಮಾಡಿಕೊಂಡಿದ್ದಾರೆ. ನಾನು ಆತ್ಮ, ಪರಮಾತ್ಮ ತಂದೆಯ ನಯನದಲ್ಲಿ ಸಮಾವೇಶ ಆಗಿದ್ದೇನೆ. ಪರಮಾತ್ಮ ತಂದೆ ನನ್ನನ್ನು ತಮ್ಮ ಮಸ್ತಕ ಮಣಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆಯ ಬಾಲಕನಾದ ನಾನು ಪರಮಾತ್ಮ ತಂದೆಯ ಮೇಲೆ ಅಧಿಕಾರಿಯಾಗಿದ್ದೇನೆ. ಪರಮಾತ್ಮ ತಂದೆ ನನ್ನನ್ನು ಅಧಿಕಾರಿ ಆತ್ಮನನ್ನಾಗಿ ಮಾಡಿದ್ದಾರೆ.
ಜ್ಞಾನ ಸೂರ್ಯನಾದ. ಪರಮಾತ್ಮ ತಂದೆಯನ್ನು ನಾನು ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ನೋಡುತ್ತಿದ್ದೇನೆ. ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆಯಿಂದ ಅನಂತ ಜ್ಞಾನದ ಪ್ರಕಾಶ ಸೂಕ್ಷ್ಮ ದೇವತೆಯಾದ ನನ್ನ ಮೇಲೆ ಬೀಳುತ್ತಾ ಇದೆ. ಪರಮಾತ್ಮ ತಂದೆಯ ಜ್ಞಾನದ ಕಿರಣಗಳಲ್ಲಿ ಸಮಾವೇಶ ಆಗಿ ನಾನು ಪರಮಾತ್ಮ ತಂದೆಯಲ್ಲಿರುವ ಸಂಪೂರ್ಣ ಜ್ಞಾನವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ಪರಮಾತ್ಮ ತಂದೆಯ ಸಂಪೂರ್ಣ ಜ್ಞಾನಕ್ಕೆ ಅಧಿಕಾರಿಯಾಗಿದ್ದೇನೆ. ಜ್ಞಾನದ ಸಾಗರನ ಸಂಪೂರ್ಣ ಜ್ಞಾನದ ಮೇಲೆ ನನಗೆ ಅಧಿಕಾರ ಇದೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯನ್ನು ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ನಾನು ನೋಡುತ್ತಿದ್ದೇನೆ. ಪವಿತ್ರತೆಯ ಸಾಗರನಾದ ಪರಮಾತ್ಮ ತಂದೆಯ ಮೂಲಕ ಅನಂತ ಪವಿತ್ರತೆಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಪವಿತ್ರತೆಯ ಕಿರಣಗಳಲ್ಲಿ ಸಮಾವೇಶನಾಗಿ ನಾನು ಸಂಪೂರ್ಣ ಪವಿತ್ರತೆಯ ಅಧಿಕಾರವನ್ನು ಪರಮಾತ್ಮ ತಂದೆಯಿಂದ ಪಡೆದಿದ್ದೇನೆ. ಬ್ರಹ್ಮ ತಂದೆಯ ಭ್ರುಕುಟಿಯಿಂದ ಬ್ರಹ್ಮ ತಂದೆಯ ನಯನದಿಂದ ಪವಿತ್ರತೆಯ ಸಾಗರನ ಅನಂತ ಪವಿತ್ರತೆಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಪರಮಾತ್ಮ ತಂದೆಯಲ್ಲಿರುವ ಸಂಪೂರ್ಣ ಪವಿತ್ರತೆಯ ಶಕ್ತಿಯನ್ನು
ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪರಮಾತ್ಮನ ಬಾಲಕನಾದ ನಾನು ಪವಿತ್ರತೆಯ ಸಾಗರನ ಸಂಪೂರ್ಣ ಪವಿತ್ರತೆಯ ಶಕ್ತಿಗೆ ಮಾಲೀಕನಾಗಿದ್ದೇನೆ. ಪರಮಾತ್ಮ ತಂದೆಯಲ್ಲಿರುವ ಸಂಪೂರ್ಣ ಪವಿತ್ರತೆಯ ಶಕ್ತಿಗೆ ಅಧಿಕಾರಿಯಾಗಿರುವ ಪವಿತ್ರತೆಯ ಮಾಲೀಕ ನಾನಾತ್ಮನಾಗಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯ ಸರ್ವಶಕ್ತಿಗಳ ಮೇಲೆ ನನಗೆ ಅಧಿಕಾರ ಇದೆ. ಸರ್ವಶಕ್ತಿವಂತ ಆಗಿರುವ ಪರಮಾತ್ಮ ತಂದೆ ತಮ್ಮ ಹಸ್ತವನ್ನು ನನ್ನ ಶಿರದ ಮೇಲೆ ಇಟ್ಟಿದ್ದಾರೆ. ಸರ್ವಶಕ್ತಿವಂತನಿಂದ ಅನಂತ ಶಕ್ತಿಯ ಕಿರಣಗಳು ನನಗೆ ಪ್ರಾಪ್ತಿಯಾಗುತ್ತಿದೆ. ಸರ್ವಶಕ್ತಿವಂತನ ಹಸ್ತದಿಂದ ನನ್ನ ಮೇಲೆ ಶಕ್ತಿಯ ಪ್ರವಾಹ ಆಗುತ್ತಿದೆ. ಸರ್ವಶಕ್ತಿವಂತನಲ್ಲಿರುವ ಸಂಪೂರ್ಣ ಶಕ್ತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ನಾನು ಸರ್ವಶಕ್ತಿಗಳಿಗೆ ಮಾಲೀಕನಾಗಿದ್ದೇನೆ. ಪರಮಾತ್ಮ ತಂದೆ ತಮ್ಮ ಪ್ರೀತಿಯ ಬಾಲಕನಾದ ನನಗೆ ಸರ್ವಶಕ್ತಿಗಳ ಅಧಿಕಾರವನ್ನು ನೀಡಿದ್ದಾರೆ. ನಾನು ಆತ್ಮ, ಗುಣಗಳ ಸಾಗರನಾದ ಪರಮಾತ್ಮ ತಂದೆಯಲ್ಲಿರುವ ಸರ್ವ ಗುಣಗಳಿಗೂ ಅಧಿಕಾರಿಯಾಗಿದ್ದೇನೆ. ಪರಮಾತ್ಮ ತಂದೆ ಸರ್ವ ಗುಣಗಳಿಗೆ ನನ್ನನ್ನು ಮಾಲೀಕನನ್ನಾಗಿ ಮಾಡಿದ್ದಾರೆ. ವರದಾತ ತಂದೆಯ ವರದಾನೀ ಹಸ್ತ
ನನ್ನ ಶಿರದ ಮೇಲಿದೆ. ವರದಾತ ತಂದೆ, ನನಗೆ ಸರ್ವ ವರದಾನಗಳನ್ನು ನೀಡುತ್ತಿದ್ದಾರೆ. ವರದಾತ ತಂದೆಯ, ಸರ್ವ ವರದಾನಗಳ ಅಧಿಕಾರವನ್ನು ಪಡೆದಿರುವ ವರದಾನಿ ಆತ್ಮ ನಾನಾಗಿದ್ದೇನೆ. ಶಾಂತಿಯ ಸಾಗರನಾಗಿರುವ ಪರಮಾತ್ಮ ತಂದೆಯ ಸಂಪೂರ್ಣ ಶಾಂತಿಗೆ ಮಾಲೀಕ ನಾನಾಗಿದ್ದೇನೆ. ಶಾಂತಿಯ ಸಾಗರನಿಂದ ಅನಂತ ಶಾಂತಿಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಶಾಂತಿಯ ಸಾಗರನಲ್ಲಿರುವ ಸಂಪೂರ್ಣ ಶಾಂತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಸಂಪೂರ್ಣ ಶಾಂತಿಯ ಶಕ್ತಿಗೆ ನಾನು ಮಾಲೀಕನಾಗಿದ್ದೇನೆ. ಪರಮಾತ್ಮನ ಬಾಲಕನಾದ ನಾನು ಶಾಂತಿಯ ಶಕ್ತಿಗೆ ಅಧಿಕಾರಿಯಾಗಿದ್ದೇನೆ. ಶಾಂತಿಯ ಶಕ್ತಿ ನನಗೆ ಸರ್ವ ಪ್ರಾಪ್ತಿಯನ್ನು ನೀಡುವಂತಹ ಶಕ್ತಿಯಾಗಿದೆ. ಅಂತಹ ಅದ್ಭುತ ಶಾಂತಿಯ ಶಕ್ತಿಗೆ ನಾನು ಮಾಲೀಕನಾಗಿದ್ದೇನೆ. ಬಾಲಕನಾದ ನನಗೆ ಪರಮಾತ್ಮ ತಂದೆ ಸರ್ವ ಪ್ರಾಪ್ತಿಗಳನ್ನು ನೀಡಿ ಸರ್ವ ಪ್ರಾಪ್ತಿಗಳಿಗೆ ಮಾಲೀಕನನ್ನಾಗಿ ಮಾಡಿದ್ದಾರೆ. ಸರ್ವ ಪ್ರಾಪ್ತಿಗಳ ಮಾಲೀಕನಾದ ಪರಮಾತ್ಮ ತಂದೆಯ ಬಾಲಕ ನಾನು. ಸರ್ವ ಪ್ರಾಪ್ತಿಗಳಿಂದ ಸಂಪನ್ನನಾದ ಸರ್ವ ಪ್ರಾಪ್ತಿಗಳ ಮಾಲೀಕ ನಾನು. ಪರಮಾತ್ಮ ತಂದೆ, ನನಗೆ ಶಕ್ತಿಶಾಲಿ ದೃಷ್ಟಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಶಕ್ತಿಶಾಲಿ ದೃಷ್ಟಿ
ನನ್ನ ಜನ್ಮ ಜನ್ಮಾಂತರದ ಪಾಪವನ್ನು ಸುಟ್ಟು ಭಸ್ಮ ಮಾಡುತ್ತಿದೆ. ನಾನು ಸಂಪೂರ್ಣ ಪವಿತ್ರನಾಗಿದ್ದೇನೆ. ಪರಮಾತ್ಮನ ಬಾಲಕನಾದ ನಾನು ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯನ್ನು ತಲುಪಿದ್ದೇನೆ. ಪರಮಾತ್ಮ ತಂದೆ, ನನಗೆ ಎಲ್ಲಾ ಪ್ರಾಪ್ತಿಯನ್ನು ನೀಡಿ, ನನ್ನನ್ನು ತಮ್ಮ ಸಮಾನ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆಯಲ್ಲಿರುವ ಸರ್ವಗುಣ, ಸರ್ವಶಕ್ತಿ, ಸರ್ವ ಪ್ರಾಪ್ತಿಗಳಿಗೆ ಅಧಿಕಾರಿಯಾಗಿರುವ ನಾನು ಪರಮಾತ್ಮ ತಂದೆಯ ಸಮಾನ ಸಂಪನ್ನನಾಗಿದ್ದೇನೆ, ಸಂಪೂರ್ಣನಾಗಿದ್ದೇನೆ. ಪರಮಾತ್ಮ ತಂದೆ ಸ್ವಯಂ ಪ್ರಕೃತಿಪತಿಯಾಗಿ ನನ್ನನ್ನು ಈ ಪ್ರಕೃತಿಗೆ ಮಾಲೀಕನನ್ನಾಗಿ ಮಾಡಿದ್ದಾರೆ. ವಿಶ್ವದ ಮಾಲೀಕನಾದ ತಂದೆ ನನ್ನನ್ನು ಇಡೀ ವಿಶ್ವಕ್ಕೆ ಮಾಲೀಕನನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ಪಡೆದು ನಾನು ಸರ್ವಸ್ವವನ್ನು ಪಡೆದಿದ್ದೇನೆ. ಅಪ್ರಾಪ್ತಿ ಅನ್ನುವ ವಸ್ತುವೇ ನನ್ನ ಜೀವನದಲ್ಲಿ ಇಲ್ಲ. ಪರಮಾತ್ಮನ ಬಾಲಕ ನಾನು, ಸರ್ವ ಪ್ರಾಪ್ತಿಗಳಿಗೆ ಮಾಲೀಕ ನಾನು. ಓಂ ಶಾಂತಿ.